ದೊಡ್ಡ ಮರದ ಹಾಸಮಯ ಕಥೆ. ಒಮ್ಮೆ ಒಂದು ಹಳ್ಳಿಯಲ್ಲಿ ಬಹಳ ದೊಡ್ಡ ಮರವಿತ್ತು. ಆ ಮರವು ಹಳ್ಳಿಯ ಮಧ್ಯದಲ್ಲೇ ಬೆಳೆದಿತ್ತು. ಹಳ್ಳಿಯ ಜನರೆಲ್ಲರೂ ಆ ಮರದ ಕೆಳಗೆ ಕೂತು ಮಾತನಾಡುತ್ತಾ ಆಟವಾಡುತ್ತಾ ನಗುತ್ತಾ ಕಾಲ ಕಳೆಯುತ್ತಿದ್ದರು. ಮಕ್ಕಳು ಮರದ ಕೊಂಬೆಗಳಲ್ಲಿ ಆಡಿ ಹಾರಾಡುತ್ತಿದ್ದರು. ಹಕ್ಕಿಗಳು ಬೆಳಗ್ಗೆ ಸಿಹಿ ಗಾನ ಹಾಡುತ್ತಿದ್ದವು. ಗಾಳಿ ಬೀಸಿದಾಗ ಎಲೆಗಳು ಸದ್ದು ಮಾಡುತ್ತಾ ಹಳ್ಳಿಯ ಮಕ್ಕಳಿಗೆ ಆಟದ ತಾಳ ನೀಡುತ್ತಿದ್ದವು. ಒಮ್ಮೆ ಚಿಕ್ಕ ಕುಡಿ ಎಂಬ ಹುಡುಗನು ಹಳ್ಳಿಗೆ ಬಂದು ಆ ದೊಡ್ಡ ಮರವನ್ನು ನೋಡಿ ತುಂಬಾ ಖುಷಿಯಾದ. ಅವನು ಮರದ ಕೆಳಗೆ ಕುಳಿತು, ನೀನು ತುಂಬಾ ದೊಡ್ಡದು, ನಿನ್ನ ನೆರಳಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರೆ, ನಿನ್ನೊಡನೆ ನನಗೂ ಆಟ ಆಡಬೇಕು ಎಂದ. ಅದು ಕೇಳಿದಂತೆ ಗಾಳಿ ಮರಳುತ್ತಾ ಹೊಡೆಯಿತು. ಮರದ ಎಲೆಗಳು ಸರಸರ ಎಂದು ನಗುವಂತೆ ಸದ್ದು ಮಾಡಿತು. ಕುಡಿ ಮರದ ಸದ್ದನ್ನು ಕೇಳಿ ಮರವೇ ತನ್ನೊಡನೆ ಮಾತನಾಡುತ್ತಿದೆ ಎಂದುಕೊಂಡ. ಮರವು ಅವನಿಗೆ ತನ್ನ ಹಾಸ್ಯಗಳನ್ನು ಹೇಳಿದಂತೆ ತೋರುತ್ತಿತ್ತು. ಓ ಕುಡಿ, ನೀನು ನನ್ನ ನೆರಳಲ್ಲಿ ಕುಳಿತುಕೊಳ್ಳುವಾಗ ನನಗೆ ಕಿಲಿಕಿಲಿ ನಗು ಬರುತ್ತದೆ. ಹಕ್ಕಿಗಳು ನನ್ನ ತಲೆಯ ಮೇಲೆ ಹತ್ತಿ ಕೂಗಿದರೆ ನನಗೆ ಗುದ್ದಾಟದ ಆಟವಾಡಿದಂತೆ ಆಗುತ್ತದೆ. ಕುಡಿ ನಗುತ್ತಾ ಮರದ ಸುತ್ತಲೂ ಓಡಿದ. ಮರದ ನೆರಳಿನಲ್ಲಿ ಅವನು ಹಳ್ಳಿಯ ಮಕ್ಕಳೊಂದಿಗೆ ಆಟವಾಡಿದ, ಹಾಡು ಹಾಡಿದ. ಆ ದಿನದಿಂದ ಹಳ್ಳಿಯ ಮಕ್ಕಳು ಆ ದೊಡ್ಡ ಮರವನ್ನು ಕೇವಲ ನೆರಳಿದಾಗಿ ಮಾತ್ರವಲ್ಲ, ಹಾಸ್ಯ ಮತ್ತು ಆಟಗಳ ಸಂಗಾತಿಯೂ ಎಂದುಕೊಂಡರು.